ಮೈಲ್ ಟ್ರಸ್ಟ್ನಿಂದ ವಾಗ್ದಾನ ಕಾರ್ಯಕ್ರಮ. ಚಿಂತಾಮಣಿ ನಗರದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸೇವೆ ಸಲ್ಲಿಸುತ್ತಿರುವ ಇಲ್ಲಿನ ಸ್ಮೈಲ್ ಟ್ರಸ್ಟ್ನ ಪದಾಧಿಕಾರಿಗಳು ಇಂದು ನಗರದಲ್ಲಿ ವಾಗ್ದಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ನಗರದ ಬೆಂಗಳೂರು ಜೋಳಿ ರಸ್ತೆಯ ಕನಂಪಲ್ಲಿ ಶ್ರೀ ಪಂಚಮುಖಿ ದೇವಾಲಯದ ಮುಂಭಾಗದಿಂದ ಬೆಂಗಳೂರು ರಸ್ತೆಯ ಇಂಡಸ್ಟ್ರಿಯಲ್ ಏರಿಯಾದವರೆಗೂ ಹಮ್ಮಿಕೊಂಡಿದ್ದ ವಾಗ್ದಾನ ಕಾರ್ಯಕ್ರಮದಲ್ಲಿ ಮಹಿಳೆಯರು ಸೇರಿದಂತೆ ಪುರುಷರು ಸೇರಿ ಸುಮಾರು 50ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ದರು. ಚಿಂತಾಮಣಿ ಫೌಂಡೇಶನ್ ಫಾರ್ ಎಕೋಲಾಜಿಕಲ್ ಸೆಕ್ಯುರಿಟಿ ಸಂಸ್ಥೆಯ ಎಸ್ ಎ ಪಾರ್ಥರ್ ಅವರು ಹಸಿರು ನಿಶಾನೆ ತೋರಿಸುವ ಮೂಲಕ ವಾಗ್ದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮ ಋತುಮಾನಗಳಲ್ಲಿ ಏನು ಬದಲಾವಣೆ ಆಗುತ್ತದೆ ಅದರ ಪ್ರಕಾರ ಬೇಸಿಗೆಯಲ್ಲಿ ಲಂಡನ್ನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ನಡೆಸಿದರು. ಅದರ ಭಾಗವಾಗಿ ಪ್ರತಿ ವರ್ಷ ಮೇ ತಿಂಗಳ 7 ಮತ್ತು 8ರಂದು ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ ಎಂದ ಅವರು, ಮನುಷ್ಯನಿಗೆ ನಡಿಗೆ ಮನುಷ್ಯನಿಗೆ ಎಷ್ಟು ಮುಖ್ಯ ಎಂದು ಎಂಬುದನ್ನು ಅರ್ಥ ಮಾಡಿಕೊಂಡು ಸ್ಮೈಲ್ ಟ್ರಸ್ಟ್ ಇಂದು ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಚಿಂತಾಮಣಿ ನಗರದಲ್ಲಿ ಇಂತಹ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಡೆಯಲಿ ಎಂದರು. ಫೌಂಡೇಶನ್ ಫಾರ್ ಎಕೋಲಾಜಿಕಲ್ ಸೆಕ್ಯುರಿಟಿ ಸಂಸ್ಥೆಯ ಯೋಜನಾ ವ್ಯವಸ್ಥಾಪಕರಾದ ಲೋಕೇಶ್ ಅವರು ಮಾತನಾಡಿ, ಮೇ ತಿಂಗಳ ಕಾಲ ಬೇಸಿಗೆ ಕಾಲದಲ್ಲಿ ನಾವೆಲ್ಲ ವಾಕಿಂಗ್ ಮಾಡುತ್ತೇವೆ. ಮಳೆಗಾಲ ಬಂದ ತಕ್ಷಣ ಬೆಳಗ್ಗೆ ನಿದ್ದೆಯಿಂದ ಏಳಲಿಕ್ಕೆ ಆಗಲ್ಲ, ಹೊರಗಡೆ ಹೋಗಲ್ಲ. ಇದರಿಂದ ನಮ್ಮ ದೇಹದಲ್ಲಿ ಹೆಚ್ಚು ಕೊಬ್ಬಿನಂಶ ಹೆಚ್ಚಾಗುತ್ತದೆ. ದೇಹ ಬೆಚ್ಚಗೆ ಇದ್ದರೆ ಒಳ್ಳೆಯದಾಗಿರೋದ್ರಿಂದ ಮೇ ತಿಂಗಳಲ್ಲಿ ಮಾಡಿದ ವಾಕಿಂಗ್ ವರ್ಷಪೂರ್ತಿ ನಡೀತಾ ಇರಬೇಕು ಎಂದರು. ಇನ್ನು ಸರ್ಕಾರ ಮಹಿಳಾ ಕಾಲೇಜಿನ ಗಣಿತಶಾಸ್ತ್ರದ ಮುಖ್ಯಸ್ಥೆ ಸುಗುಣ ಮಾತನಾಡಿ, ಆರೋಗ್ಯವಂತ ಹೃದಯವನ್ನು ಪಡೆಯಬೇಕಾದರೆ ಹೃದಯ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳನ್ನು ಬಾರದಂತೆ ಪ್ರತಿದಿನ ನಾವು 5,000 ಹೆಜ್ಜೆಗಳನ್ನು ಹಾಕಬೇಕೆಂದು ಕೋರಿದರು. ಕಾರ್ಯಕ್ರಮದಲ್ಲಿ ಸ್ಮೈಲ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಪ್ರಭಾವಿ ರೆಡ್ಡಿ, ಟ್ರಸ್ಟ್ನ ಉಪಾಧ್ಯಕ್ಷ ಡಾಕ್ಟರ್ ಅರುಣ ರವಿಕುಮಾರ್, ಕಾರ್ಯದರ್ಶಿ ರವಿಕಿರಣ್ ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ದರು. ಚಿಂತಾಮಣಿಯ ಸ್ಮೈಲ್ ಟ್ರಸ್ಟ್ನವರು ಇಷ್ಟು ಜನನ ಸೇರಿಸಿ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇದು ನಮ್ಮ ಋತುಮಾನಗಳಲ್ಲಿ ಏನು ಬದಲಾವಣೆಗಳಾಗುತ್ತೆ ಅದ್ರ ಪ್ರಕಾರ ಬೇಸಿಗೆ ಕಳೆದು ಋತುಮಾನ ಬದಲಾವಣೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಲಂಡನ್ನಲ್ಲಿ ಒಂದು ತಂಡದವರು ಈ ಕಾರ್ಯಕ್ರಮನ ರೂಪಿಸಿದರು. ಅದರ ಭಾಗವಾಗಿ ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆಯೂ 7 ಮತ್ತು 8ನೇ ತಾರೀಕು ಮೇ ತಿಂಗಳಲ್ಲಿ ಬೇರೆ ಬೇರೆ ಕಡೆ ಈ ಥರದ್ದು ಕಾರ್ಯಕ್ರಮ ಅಂದ್ಕೊಳ್ತಾ ಇರ್ತಾರೆ. ಹೋದ ವರ್ಷ ಕೂಡ ಈ ಕಾರ್ಯಕ್ರಮನ ನಾವು ಮಾಡಿದ್ವಿ, ಆದರೆ ಹೆಚ್ಚು ಜನ ಸೇರಿರಲಿಲ್ಲ. ಇವತ್ತು ನಾವು ಹೋದ ಸಲ ಏನು ಸೇರಿದ್ವಿ ಅದಕ್ಕೆ 10ರಷ್ಟು ಜನ ಇವತ್ತಿಲ್ಲಿ ನಾವು ಸೇರಿದ್ದೀವಿ. ಭಾಳ ಸಂತೋಷ ಆಗುತ್ತೆ. ಸೊ ಈ ಥರದ್ದು ಚಟುವಟಿಕೆಗಳು ಚಿಂತಾಮಣಿಯಲ್ಲಿ ಇನ್ನೂ ಹೆಚ್ಚು ಆಗಬೇಕು. ಮತ್ತು ಈ ಋತುಮಾನದ ಬದಲಾವಣೆ ಆಗುವಾಗ ಪ್ರತಿಯೊಬ್ಬ ಮನುಷ್ಯನಿಗೂ ನಡಿಗೆ ಅನ್ನೋದು ಎಷ್ಟು ಮುಖ್ಯ ಆರೋಗ್ಯಕ್ಕೋಸ್ಕರ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಈ ಥರದ ಕಾರ್ಯಕ್ರಮಗಳನ್ನ ಆವಾಗವಾಗ ಸ್ಮೈಲ್ ಟ್ರಸ್ಟ್ನವರು ಮತ್ತು ಇನ್ನೂ ಬೇರೆ ಬೇರೆ ಸಂಘ ಸಂಸ್ಥೆಗಳು ಯಾರಿದ್ದಾರೆ ಅವ್ರನ್ನೆಲ್ಲರನ್ನು ಸೇರಿಸಿ ಈ ಥರದ ಕಾರ್ಯಕ್ರಮಗಳನ್ನ ಆಗಾಗ ಹಮ್ಮಿಕೊಳ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿ ಆಹ್ವಾನಿಸಿ ಈ ಕಾರ್ಯಕ್ರಮದಲ್ಲಿ ನಮಗೆ ಭಾಗಿಯಾಗೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸ್ಮೈಲ್ ಟ್ರಸ್ಟ್ನವ್ರಿಗೆ ವಂದಿಸ್ತಾ ನಾನು ಈ 2 ಮಾತನ್ನು ಮುಗಿಸ್ತಾ ಇದ್ದೀನಿ. ಮೇ ಮೊದಲನೇ ವಾರ ಈ ಕಾರ್ಯಕ್ರಮ ಮಾಡ್ತಾರೆ. ಕಾರಣ ಏನು ಅಂದರೆ, ನಾವು ಬೇಸಿಗೆಗಾಲದಲ್ಲಿ ಎಲ್ಲರೂ ಕೂಡ ವಾಕ್ ಮಾಡ್ತೀವಿ, ಓಡ್ತೇವೆ. ಮಳೆಗಾಲ ಬರ್ತಾ ಇದ್ದಾಗೆ ಬೆಳಗ್ಗೆ ಏಳೋದಕ್ಕೆ ನಮ್ಗೆ ಆಗೋದಿಲ್ಲ. ನಾವು ಸುಮ್ಮನೆ ಮಳೆಗಾಲ ಬಂದಿದೆ ಹೊರಗಡೆ ಹೋಗೋದು ಬೇಡ ಅಂತ ಹೇಳ್ತೀವಿ. ಆಗ ನಮ್ಮಲ್ಲಿ ದೇಹದಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಮತ್ತು ಹೆಚ್ಚಾಗ್ತಾ ಹೋಗುತ್ತೆ. ಆ ಕಾರಣದಿಂದ ದೇಹ ಬೆಚ್ಚಗಿರಬೇಕು. ಹಾಗಾಗಿ ನಾವು ಮೇ ಪ್ರಾರಂಭ ಮಾಡಿದ್ರೆ ಅದು ಕಂಟಿನ್ಯೂ ಆಗಿ ಮುಂದಿನ ವರ್ಷ ಮೇವರೆಗೂ ಕೂಡ ವಾಕ್ ಅನ್ನೋದು ನಡೀತಾ ಹೋಗ್ತಾ ಇರಬೇಕು. ಇವತ್ತು ಭಾರತದಲ್ಲಿ 10 ಜನರಿಗೆ 7 ಜನಕ್ಕೆ ಬಿ ಪಿ ಕಡ್ಡಾಯ ಆಗಿದೆ, 6 ಜನಕ್ಕೆ ಶುಗರ್ ಕಡ್ಡಾಯ ಆಗಿದೆ. ಅಂದರೆ ಫ್ಯಾಮಿಲಿಲಿ ಒಬ್ರಿಗೆ ಇವತ್ತು ಕ್ಯಾನ್ಸರ್ ಬರ್ತಾ ಇದೆ. ಇದೆಲ್ಲಕ್ಕೂ ನಾವೇನು ಹೆಚ್ಚು ಪರಿಶ್ರಮ ಪಡಬೇಕಾಗಿಲ್ಲ. ಕಡಿಮೆ ಮಾಡಬೇಕಾದ್ರೆ ದಿನಕ್ಕೆ ಒಂದು 40 ನಿಮಿಷ 40ರಿಂದ 50 ನಿಮಿಷ ನಡಿಗೆ ಮಾಡಬೇಕು. 40 ವರ್ಷ ಮೇಲ್ಪಟ್ಟವರು ಒಂದು 1/2 ಗಂಟೆ ನಡಿಗೆ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಹಾಗಾಗಿ ಇವತ್ತು ಪ್ರಾರಂಭ, ಯಾರ್ಯಾರು ವಾಕ್ ಮಾಡ್ತಾ ಇದ್ದೀರಿ ಪ್ರತಿದಿನ ಕಂಟಿನ್ಯೂ ಮಾಡಿ, ಯಾರು ವಾಕ್ ಮಾಡದೆ ಹಾಗೆ ಇರ್ತೀರಿ ಇವತ್ತಿಂದ ಪ್ರಾರಂಭ ಮಾಡಿ. ಸ್ಮೈಲ್ ಟ್ರಸ್ಟ್ನೊಂದಿಗೆ ಪ್ರತಿಯೊಬ್ಬರು ಭಾಗಿದಾರರಾಗಿ ಸ್ಮೈಲ್ ಅನ್ನೋದು ನಮ್ಮ ಎಲ್ಲರ ಜೀವನದಲ್ಲಿ ಇರಬೇಕು. ಇಲ್ಲಿ ಮಿರಾಕಲ್ ಇನ್ ಲೈಫ್ ಎವ್ರಿ ಡೇ, ದಟ್ ಈಸ್ ಸ್ಮೈಲ್. ಥ್ಯಾಂಕ್ ಯು. ಆಯೋಜಿಸಿದಂತಹ ಈ ಒಂದು 5 ಕಿಲೋಮೀಟರ್ನ ವಾಕಥಾನನ ಕಂಪ್ಲೀಟ್ ಮಾಡಿ ಇಲ್ಲಿ ಬಂದಿದ್ದೇವೆ. ನಾವು ಆರೋಗ್ಯವಂತ ಹೃದಯವನ್ನು ಪಡಿಬೇಕಾದ್ರೆ
ಹೃದಯ ಸಂಬಂಧಿತ ಯಾವುದೇ ಕಾಯಿಲೆಗಳು ನಮಗೆ ಬರದೇ ಇರಬೇಕಾದ್ರೆ ಕನಿಷ್ಠ ಪ್ರತಿದಿನ ನಾವು 5,000 ಹೆಜ್ಜೆಗಳನ್ನು ಹಾಕಬೇಕಾಗುತ್ತೆ. ಯಾಕೆಂತಂದರೆ ಕಾಲನ್ನು ನಾವು ಎರಡನೇ ಹೃದಯ ಅಂತ ಕರಿತೇವೆ. ಯಾವಾಗ ನಾವು ಕಾಲಿಗೆ ವ್ಯಾಯಾಮವನ್ನು ಕೊಡ್ತೇವೆ ಆಗ ನಾವು ಉತ್ತಮವಾದಂಥ ಆರೋಗ್ಯವನ್ನು ಪಡಿತೇವೆ. ಮುಖ್ಯವಾಗಿ ಹೇಳಬೇಕಂತಂದರೆ ಮಹಿಳೆಯರಿಗೂ ಕೂಡ ವ್ಯಾಯಾಮದ ಅವಶ್ಯಕತೆ ಇದೆ. ಯಾಕಂದರೆ ಹಿಂದಿನ ಕಾಲದಲ್ಲಿ ರುಬ್ಬೋದು, ಹುಟ್ಟೋದು, ಮನೆ ಕೆಲಸ ಮಾಡ್ತಕ್ಕಂಥದ್ದು ಮೊದಲಾದಂಥ ಕೆಲಸಗಳನ್ನು ಗೃಹಿಣಿಯರು ಮಾಡ್ತಾಯಿದ್ರು. ರಾಗಿ ಬೀಸ್ತಕ್ಕಂಥದ್ದು, ಭತ್ತ ಕುಟ್ತಕ್ಕಂಥದ್ದು, ನೆಲ ಒರೆಸೋದು ಇವೆಲ್ಲ. ಆದರೆ ಈಗೇನಾಗಿದೆ ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಮುಂದುವರೆದಂತೆಲ್ಲ ಕೂಡ ನಮಗೆ ಈಗ ರೋಬೋಟ್ ಬಂದಿದೆ. ರೋಬೋಟಿಕ್ ಯುಗದಲ್ಲಿದ್ದೇವೆ. ಸೊ ಮನೆ ಕೆಲಸ ಮಾಡಲಿಕ್ಕೂ ಕೂಡ ರೋಬೋಟ್ಗಳಿದೆ. ಜೊತೆಗೆ ನಮಗೆ ಮಿಕ್ಸಿ, ಗ್ರೈಂಡರ್, ವಾಷಿಂಗ್ ಮಿಷಿನ್ ಈ ಥರದ ಒಂದು ಗ್ಯಾಡ್ಜೆಟ್ಸ್ ಏನಿದೆ ಇವುಗಳೆಲ್ಲವುಗಳಿಂದ ನಾವು ಸೋಮಾರಿಗಳಾಗ್ತಾ ಇದ್ದೇವೆ. ಸೊ ಇದರಿಂದ ನಮಗೆ ಚಿಕ್ಕ ವಯಸ್ಸಿನಲ್ಲೇ ಹೃದಯ ಸಂಬಂಧಿತ ಕಾಯಿಲೆಗಳು ಮತ್ತು ಶುಗರು ಇನ್ನೂ ಹಲವಾರು ಆರೋಗ್ಯ ಸಂಬಂಧಿತವಾದಂತಹ ಕಾಯಿಲೆಗಳನ್ನು ನಾವು ಪಡಿತಾ ಇದ್ದೇವೆ. ಸೊ ಇದಕ್ಕೆ ಮುಖ್ಯ ಕಾರಣ ವ್ಯಾಯಾಮ ಇಲ್ಲದೇ ಇರೋದು ಅಂತ ಹೇಳಬಹುದು. ಸೊ ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಕನಿಷ್ಠ 5,000 ಹೆಜ್ಜೆಗಳನ್ನು ಪ್ರತಿನಿತ್ಯ ಹಾಕೋದ್ರಿಂದ ಉತ್ತಮವಾದಂಥ ಆರೋಗ್ಯವನ್ನು ಪಡೆಯಬಹುದು. ಸೊ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸತಕ್ಕಂತಹ ಸ್ಮೈಲ್ ಟ್ರಸ್ಟ್ನ ಪದಾಧಿಕಾರಿಗಳಿಗೆ ಧನ್ಯವಾದ.